ಬ್ಯಾಂಕಲ್ಲಿ ನೀವು ಹೆಚ್ಚಿಗೆ ಫಿಕ್ಸ್ಡ್ ಡೆಪಾಸಿಟ್ ಇಡೋದಾದ್ರೆ ಈಗಿನ ಹೊಸ ಆರ್‌ಬಿಐ ರೂಲ್ ಏನಂತ ತಿಳ್ಕೊಂಡಿದ್ದೀರಾ? ನಿಮ್ಮ ಎಫ್‌ಡಿ ಅವಧಿ ಮುಗಿದ ಮೇಲೆ ನೀವು ಬ್ಯಾಂಕಿಗೆ ವಿಸಿಟ್ ಮಾಡದೇ ಇದ್ರೂ ಇದಕ್ಕೆ ಮುಂಚೆ ಏನಾಗ್ತಿತ್ತು ಅಂತ ಗೊತ್ತಲ್ವಾ? ಈಗ ಹೊಸ ರೂಲ್ ಇಂದ ಏನು ಬದಲಾವಣೆ ಆಗಿದೆ ಅಂತ ಗೊತ್ತಾ? ಎಫ್‌ಡಿ ಇಂದ ಬರುವಂತ ಇಂಟರೆಸ್ಟ್ ಟ್ಯಾಕ್ಸಬಲ್ ಆ? ಫಿಕ್ಸ್ಡ್ ಡೆಪಾಸಿಟ್ ಎಷ್ಟು ಮಟ್ಟಿಗೆ ಸೇಫ್? ಹಾಗೆ ಫಿಕ್ಸ್ಡ್ ಡೆಪಾಸಿಟ್ ನ ನ್ಯಾಷನಲೈಸ್ಡ್ ಬ್ಯಾಂಕ್ ಅಲ್ಲಿ ಮಾಡೋದು ಬೆಸ್ಟಾ ಅಥವಾ ಪೋಸ್ಟ್ ಆಫೀಸ್ ಬೆಸ್ಟಾ ಅಥವಾ ಪ್ರೈವೇಟ್ ಬ್ಯಾಂಕ್ಸ್ ಅಲ್ಲಿ ಬೆಸ್ಟಾ ಅಂತ ನಿಮಗೆ ಕ್ವೆಶ್ಚನ್ಸ್ ಇದ್ರೆ ಎಷ್ಟು ಮಟ್ಟಿಗೆ ನಮಸ್ತೆ. ಈ ವಿಡಿಯೋದಲ್ಲಿ ಇತ್ತೀಚೆಗಷ್ಟೇ ಬಂದಂತ ಫಿಕ್ಸ್ಡ್ ಡೆಪಾಸಿಟ್ ಮೇಲಿನ ಹೊಸ ರೂಲ್ ಏನಿದೆ ಅದರ ಬಗ್ಗೆ ತಿಳ್ಕೊಳ್ಳೋಣ. ಫಿಕ್ಸ್ಡ್ ಡೆಪಾಸಿಟ್ ಅಂದ್ರೇನು? ಫಿಕ್ಸ್ ಡೆಪಾಸಿಟ್ ಇಂದ ಬರುವಂತ ಇಂಟ್ರೆಸ್ಟ್ ಟ್ಯಾಕ್ಸೆಬಲ್ ಅಥವಾ ಟ್ಯಾಕ್ಸ್ ಫ್ರೀನಾ? ಹಾಗೆ ಎಷ್ಟು ಮಟ್ಟಿಗೆ ಅಮೌಂಟ್ ನ ಬ್ಯಾಂಕ್ ಅಲ್ಲಿ ಇಡೋದ್ರಿಂದ ಗ್ಯಾರಂಟಿ ಸಿಗುತ್ತೆ ಅನ್ನೋ ಎಲ್ಲಾ ವಿಷಯನೂ ಈ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಪೂರ್ತಿ ವಿಡಿಯೋನ ಹೊಸದೊಂದು ಕಾನೂನು ತಂದಿದ್ದಾರೆ. ಆ ರೂಲ್ ಏನ್ ಹೇಳುತ್ತೆ ಅಂತಂದ್ರೆ, ಆಲ್ರೆಡಿ ಡೆಪಾಸಿಟ್ ಮಾಡಿರೋಂತ ಡೆಪಾಸಿಟ್ ಅಮೌಂಟ್ ಅದರ ಟರ್ಮ್ ಕಂಪ್ಲೀಟ್ ಆದ್ಮೇಲೆ ನೀವು ಅಮೌಂಟ್ ವಿತ್ಡ್ರಾ ಮಾಡಲಿಲ್ಲ ಅಂತಂದ್ರೆ ಇಂಟ್ರೆಸ್ಟ್ ಕಡಿಮೆ ಇಂಟ್ರೆಸ್ಟ್ ಅಲ್ಲಿ ಸಿಗುತ್ತೆ ಅಂತ ಹೇಳ್ತಿದ್ದಾರೆ. ಹಾಗೆ ಫಿಕ್ಸ್ಡ್ ಡೆಪಾಸಿಟ್ ಅಂದ್ರೇನು? ಆ ಡೆಪಾಸಿಟ್ ಮಾಡಿದಂತ ಇಂಟ್ರೆಸ್ಟ್ ನ ಸೇಮ್ ಇಂಟ್ರೆಸ್ಟ್ ನ ಉಳಿಸ್ಕೋಬೇಕಾದ್ರೆ ಏನ್ ಮಾಡ್ಬೇಕಾಗಿ ಬರುತ್ತೆ? ಮತ್ತೆ ಡೆಪಾಸಿಟ್ ಮಾಡುವಂತ ಅಮೌಂಟ್ಸ್ ಏನಿದೆ, ಬ್ಯಾಂಕ್ಸ್ ಅಲ್ಲಿ ಎಷ್ಟು ಅಮೌಂಟ್ ಡೆಪಾಸಿಟ್ ಮಾಡಿದ್ರೆ ನಿಮ್ಗೆ ಗ್ಯಾರಂಟಿ ಸಿಗುತ್ತೆ, ಫಿಕ್ಸ್ಡ್ ಡೆಪಾಸಿಟ್ ಸಿಸ್ಟಮ್ಸ್ ಏನಿದೆ, ಇದ್ರ ಬಗ್ಗೆ ಇವತ್ತು ಹೇಳಿಕೊಟ್ಟಿದ್ದೀನಿ. ಫಿಕ್ಸ್ಡ್ ಡೆಪಾಸಿಟ್ ಅಂತಂದ್ರೆ ಸ್ನೇಹಿತರೆ, ಬ್ಯಾಂಕ್ ಅಲ್ಲಿ ಅಮೌಂಟ್ ಇಡ್ತೀವಿ. ಯೂಶುವಲ್ ಆಗಿ ಬ್ಯಾಂಕ್ ಅಲ್ಲಿ ಅಮೌಂಟ್ ಇಡಬೇಕಾದ್ರೆ ಒಂದು ಅಕೌಂಟ್ ನ ಸ್ಟಾರ್ಟ್ ಮಾಡ್ತೀವಿ, ಅದಕ್ಕೆ ಸೇವಿಂಗ್ಸ್ ಅಕೌಂಟ್ ಅಂತ ಕರಿತೀವಿ ಸಾಮಾನ್ಯವಾಗಿ. ವ್ಯಾವಹಾರಿಕವಾಗಿ ಮಾಡೋದಾದ್ರೆ ಅದಕ್ಕೆ ಕರೆಂಟ್ ಅಕೌಂಟ್ ಅಂತ ಕರಿತೀವಿ. ಸೇವಿಂಗ್ಸ್ ಅಕೌಂಟ್ ಅಲ್ಲಿ ಇಡೋಂತ ಅಮೌಂಟ್ ಏನಿದೆ ಅದನ್ನ ನೀವು ಯಾವಾಗ ಬೇಕಾದ್ರೂ ವಿತ್ಡ್ರಾ ಮಾಡ್ಕೊಬಹುದು. ಅದಕ್ಕೆ ಆನ್ಯುವಲ್ ಆಗಿ 3-4% ಅಷ್ಟು ಇಂಟ್ರೆಸ್ಟ್ ನ ಆಡ್ ಮಾಡ್ತಾ ಹೋಗ್ತಾರೆ ಏನ್ ಔಟ್ ಸ್ಟ್ಯಾಂಡಿಂಗ್ ಬ್ಯಾಲೆನ್ಸ್ ಇದೆ ಆ ಬ್ಯಾಲೆನ್ಸ್ ಗೆ. ವೆರಸ್ ಫಿಕ್ಸ್ಡ್ ಡೆಪಾಸಿಟ್ ಅಂತಂದ್ರೆ ಇದ್ರ ಹೆಸರೇ ಹೇಳೋ ರೀತಿಲಿ ಫಿಕ್ಸ್ಡ್, ಕೆಲವೊಂದಷ್ಟು ದಿನಗಳ ಮಟ್ಟಿಗೆ ಈ ಅಮೌಂಟ್ ನ ಫಿಕ್ಸ್ ಮಾಡ್ತೀವಿ. ನಾವು ತೆಗಿಯೋದಿಲ್ಲ, ಈ ಅಮೌಂಟ್ ನ ವಿತ್ಡ್ರಾ ಮಾಡೋದಿಲ್ಲ ಅನ್ನೋ ಒಂದು ಕನ್ಫರ್ಮೇಶನ್ ಜೊತೆ ಟರ್ಮ್ ನ ಫಿಕ್ಸ್ ಮಾಡ್ಕೊಳ್ತೀವಿ. ಸೇವಿಂಗ್ಸ್ ಅಕೌಂಟ್ ಅಂದ್ರೆ ಉಳಿತಾಯ ಮಾಡಿರೋ ಅಕೌಂಟ್ ಅದು, ಅದರಲ್ಲಿ ಇರೋಂತ ಅಮೌಂಟ್ ನ ಯಾವ ಬೇಕಾದ್ರೂ ಅಕೌಂಟ್ ಹೋಲ್ಡರ್ ವಿತ್ಡ್ರಾ ಮಾಡಬಹುದು. ಈ ಫಿಕ್ಸ್ಡ್ ಡೆಪಾಸಿಟ್ ಅಲ್ಲಿ ಟೆನ್ಯೂರ್ ಇರುತ್ತೆ, ಟರ್ಮ್ ಇರುತ್ತೆ, ಇಷ್ಟು ದಿನ, ಇಷ್ಟು ತಿಂಗಳು, ಇಷ್ಟು ವರ್ಷ ಅಂತ. ಅಲ್ಲಿ ತನಕ ಆ ಅಮೌಂಟ್ ನ ಹಾಗೆ ಇಟ್ಬಿಡ್ತೀವಿ. ಅದಕ್ಕೆ ಸೇವಿಂಗ್ಸ್ ಅಕೌಂಟ್ ಸಿಗೋ ರೇಟ್ಗಿಂತ ಹೆಚ್ಚಿಗೆ ಇಂಟ್ರೆಸ್ಟ್ ಸಿಗುತ್ತೆ. ಈ ಡೆಪಾಸಿಟ್ಸ್ ಬಂದು ಮಿನಿಮಮ್ ಟರ್ಮ್ 7 ದಿನದಿಂದ ಸ್ಟಾರ್ಟ್ ಮಾಡಿ 15, 45, 1 ತಿಂಗಳು, 2 ತಿಂಗಳು, 3 ತಿಂಗಳು, 4 ತಿಂಗಳು, ಹೀಗೆ 1.5 ವರ್ಷ ಹೀಗೆ ಟರ್ಮ್ ಸ್ಟಾರ್ಟ್ ಆಗುತ್ತೆ. ಸೊ ಮಿನಿಮಮ್ 7 ದಿವಸ ಡೆಪಾಸಿಟ್ ಇಡಬೇಕು, ಮ್ಯಾಕ್ಸಿಮಮ್ 10 ವರ್ಷದವರೆಗೂ ಡೆಪಾಸಿಟ್ ಅಲೋ ಮಾಡ್ತಾರೆ. 10 ವರ್ಷದ ಮೇಲೆ ಡೆಪಾಸಿಟ್ ಬೇಕಾದ್ರೆ ಇಟ್ಕೊಳ್ಳೋದಿಲ್ವಾ? ಖಂಡಿತವಾಗ್ಲೂ ಇಲ್ಲ. 10 ವರ್ಷ ಆದ್ಮೇಲೆ ಮತ್ತೆ ನೀವು ಹೋಗಿ ರಿವೈಸ್ ಮಾಡ್ಬೇಕಾಗಿ ಬರುತ್ತೆ ಅವತ್ತಿನ ರೇಟ್ ಆಫ್ ಇಂಟ್ರೆಸ್ಟ್ ಪ್ರಕಾರ. ಇಲ್ಲಿ ಟರ್ಮ್ ಫಿಟ್ ಡಿಸೈಡ್ ಮಾಡೋದ್ರಿಂದ ಅಡ್ವಾಂಟೇಜ್ ಏನಪ್ಪಾ ಅಂತಂದ್ರೆ, ಸಪೋಸ್ ನೀವು 7 ದಿವಸದವರೆಗೂ ಟರ್ಮ್ ಡಿಸೈಡ್ ಮಾಡಿದ್ರೆ ಇವತ್ತಿನ ರೇಟ್ ಅಲ್ಲಿ ಏನ್ ರೇಟ್ ಆಫ್ ಇಂಟ್ರೆಸ್ಟ್ ಇರುತ್ತೋ ಸೇಮ್ ರೇಟ್ ಆಫ್ ಇಂಟ್ರೆಸ್ಟ್ ಕ್ಯಾಲ್ಕುಲೇಟ್ ಮಾಡಿ 7 ಡೇಸ್ಗೆ ಕ್ಯಾಲ್ಕುಲೇಟ್ ಮಾಡಿ ಎಫ್ ಡಿ ಅಮೌಂಟ್ ಅಂತ ಹೇಳ್ಬಿಡ್ತಾರೆ. ಟರ್ಮ್ ಮುಗಿದ್ಮೇಲೆ ಆ ಎಫ್ ಡಿ ಅಮೌಂಟ್ ನ ಪೇ ಮಾಡ್ತಾರೆ. ಅದೇ ರೀತಿ 5 ಇಯರ್ಸ್ ಇಟ್ಟರೂ ಕೂಡ ಅಷ್ಟೇ, ಇವತ್ತಿರುವಂತ ರೇಟ್ ಆಫ್ ಇಂಟ್ರೆಸ್ಟ್ ಏನೇ ನಿಮಗೆ 5 ಇಯರ್ಸ್ ವರೆಗೂ ಕೊಡ್ತಾರೆ. ಟರ್ಮ್ ಮುಗಿದ್ಮೇಲೆ ಮತ್ತೆ ನೀವು ರಿನ್ಯೂ ಮಾಡ್ಬೇಕಾಗಿ ಬರುತ್ತೆ. ರಿನ್ಯೂ ಮಾಡೋ ಟೈಮ್ ಅಲ್ಲಿ ಏನ್ ರೇಟ್ ಆಫ್ ಇಂಟ್ರೆಸ್ಟ್ ಇದೆಯೋ ಆ ರೇಟ್ ಆಫ್ ಇಂಟ್ರೆಸ್ಟ್ ಕೊಡ್ತಾರೆ. ಅರ್ಥ ಆಯ್ತಲ್ವ? ಹಾಗೆ ಈ ಡೆಪಾಸಿಟ್ ಮಾಡೋದ್ರ ಜೊತೆಯಲ್ಲಿ ಏನ್ ರಿಸ್ಟ್ರಿಕ್ಷನ್ಸ್ ಇದೆ? ಇಡುವಂತ ಎಲ್ಲಾ ಡೆಪಾಸಿಟ್ ಅಮೌಂಟ್ ಬ್ಯಾಂಕ್ ಅಲ್ಲಿ ಸೇಫ್ಟಿ ಇದೆಯಾ? ಸೊ ಬ್ಯಾಂಕ್ ಅಲ್ಲಿ ಇಡುವಂತ ಅಮೌಂಟ್ಗೆ ಗ್ಯಾರಂಟಿ ಇದೆಯಾ? ಹಾಗಿದ್ರೆ ಎಷ್ಟು ಅಮೌಂಟ್ ಇಡಬಹುದು? ನಾವು ಇಡೋಂತ ಅಮೌಂಟ್ಗೆ ಎಷ್ಟು ಮಟ್ಟಿಗೆ ಗ್ಯಾರಂಟಿ ಇದೆ? ಸ್ನೇಹಿತರೆ, ಬ್ಯಾಂಕ್ ಅಲ್ಲಿ ಇಡೋಂತ ಅಮೌಂಟ್ ಪೋಸ್ಟ್ ಆಫೀಸ್ ಅಲ್ಲಿ ಇಡುವಂತ ಡೆಪಾಸಿಟ್ಸ್ ಗಿಂತ ಸೇಫ್ ಆಗಿರುತ್ತೆ ಅಂತ ಡೆಪಾಸಿಟ್ ಇನ್ಶೂರೆನ್ಸ್ ಅಂಡ್ ಕ್ರೆಡಿಟ್ ಗ್ಯಾರಂಟಿ ಕಾರ್ಪೊರೇಷನ್ ಹೇಳ್ತಿದೆ. ಸೊ ಪೋಸ್ಟ್ ಆಫೀಸ್ ಅಲ್ಲಿ ಏನ್ ಅಮೌಂಟ್ ಡೆಪಾಸಿಟ್ ಮಾಡ್ತೀವಿ ಅದಕ್ಕಿರುವಂತ ಗ್ಯಾರಂಟಿಗಿಂತ ಬ್ಯಾಂಕ್ಸ್ ಅಲ್ಲಿ ಇಡುವಂತ ಎಫ್ ಡಿಸ್ ಹೆಚ್ಚಿಗೆ ಗ್ಯಾರಂಟಿ ಸಿಗುತ್ತೆ. ಈ ಗ್ಯಾರಂಟಿನ ಡೆಪಾಸಿಟ್ ಇನ್ಶೂರೆನ್ಸ್ ಅಂಡ್ ಕ್ರೆಡಿಟ್ ಗ್ಯಾರಂಟಿ ಕಾರ್ಪೊರೇಷನ್
5 ಲಕ್ಷದ ವರೆಗೆ ಪರ್ ಬ್ಯಾಂಕ್ ಗೆ ಪರ್ ಅಕೌಂಟ್ ಹೋಲ್ಡರ್ ಅಂದ್ರೆ ಒಬ್ಬ ಮನುಷ್ಯ 5 ಲಕ್ಷ ರೂಪಾಯಿ ಅಷ್ಟು ಅಮೌಂಟ್ ನ ಒಂದು ಬ್ಯಾಂಕ್ ಅಲ್ಲಿ ತನ್ನ ಸೇವಿಂಗ್ಸ್ ಅಕೌಂಟ್ ಮುಖಾಂತರ ಡೆಪಾಸಿಟ್ ಮಾಡಬಹುದು 5 ಲಕ್ಷ ರೂಪಾಯಿ ಮೇಲ್ಪಟ್ಟಂತ ಅಮೌಂಟ್ ಗೆ ಏನಾಗುತ್ತೆ ಅದು ಬ್ಯಾಂಕ್ ನ ಪರ್ಫಾರ್ಮೆನ್ಸ್ ನ ಡಿಪೆಂಡ್ ಆಗುತ್ತೆ ಅಕಸ್ಮಾತ್ ಬ್ಯಾಂಕ್ರಪ್ಸಿ ಆದಾಗ ಅದಕ್ಕೆ ಇನ್ವೆಸ್ಟರ್ ಜವಾಬ್ದಾರನ ಆಗ್ತಾನೆ ಯಾವುದೇ ರೀತಿ ಸೆಕ್ಯೂರಿಟಿ ಅಥವಾ ಗ್ಯಾರಂಟಿ ಇರೋದಿಲ್ಲ ಅಂತ ಕ್ಲಿಯರ್ ಆಗಿ ಹೇಳ್ತಿದೆ 5 ಲಕ್ಷದ ಮೇಲ್ಪಟ್ಟಂತ ಡೆಪಾಸಿಟ್ಸ್ ಗೆ ಪಾಲಿಸಿದಾರರೇ ಜವಾಬ್ದಾರರು ಹಾಗಿದ್ರೆ ರೇಟ್ ಆಫ್ ಇಂಟರೆಸ್ಟ್ ಏನು ಸಿಗುತ್ತೆ ಎಫ್ಡಿ ಮೇಲೆ ಎಫ್ಡಿ ರೇಟ್ಸ್ ಏನಿದೆ ಆರ್‌ಬಿಐ ಡಿಸೈಡ್ ಮಾಡುವಂತ ರೆಪೋ ರೇಟ್ಸ್ ಮೇಲೆ ಎಫ್ಡಿ ರೇಟ್ಸ್ ಡಿಸೈಡ್ ಆಗುತ್ತೆ ಯೂಶುವಲಿ ಅದೇ ಅಷ್ಟೇ ಸಿಗಬಹುದು ಅಥವಾ ಅದಕ್ಕಿಂತ ಹೆಚ್ಚಿಗೆ ಬೇಕಾದರೂ ಬ್ಯಾಂಕ್ಸ್ ಕೊಡಬಹುದು ಅದರ ಮುಖಾಂತರ ಫಿಕ್ಸ್ಡ್ ಡೆಪಾಸಿಟ್ ನ ಇನ್ಕ್ರೀಸ್ ಮಾಡ್ಕೊಳ್ತಾರೆ ಈ ಫಿಕ್ಸ್ಡ್ ಡೆಪಾಸಿಟ್ ಮಾಡಿರುವಂತ ಎಫ್ಡಿ ಮಾಡಿರುವಂತ ಹಣ ಏನಿದೆ ಈ ಹಣ ಟರ್ಮ್ ಮುಗಿಯೋ ತನಕ ತೆಗೆಯಲಿಕ್ಕೆ ಆಗೋದಿಲ್ಲ ವಿತ್ಡ್ರಾ ಮಾಡಿದ್ರೆ ಪೆನಾಲ್ಟಿ ಇರುತ್ತೆ 1% ಅಥವಾ 0.5% ಬ್ಯಾಂಕ್ಸ್ ಮೇಲೆ ಡಿಪೆಂಡ್ ಆಗಿ ಮೈನಸ್ ರೇಟ್ ಆಫ್ ಇಂಟರೆಸ್ಟ್ ಮಾಡಿ ಕಡಿಮೆ ಇಂಟರೆಸ್ಟ್ ಮಾಡಿ ನಿಮಗೆ ಎಫ್ಡಿ ನ ಪ್ರಿಮ್ಯಾಚೂರ್ ಮಾಡಬೇಕಾಗಿ ಬರುತ್ತೆ ಎಫ್ಡಿ ಮೇಲೆ ಬರುವಂತ ಇಂಟರೆಸ್ಟ್ ಏನಿದೆ ಅದು ಟ್ಯಾಕ್ಸೇಬಲ್ ಆ ಇಂಟರೆಸ್ಟ್ ಟ್ಯಾಕ್ಸ್ ಕಟ್ಟಬೇಕಾಗುತ್ತಾ ಹೌದು ಸ್ನೇಹಿತರೆ ಎಫ್ಡಿ ಮೇಲೆ ಬರುವಂತ ಇಂಟರೆಸ್ಟ್ ಏನಿದೆ ಅದನ್ನ ಟ್ಯಾಕ್ಸ್ ಕಟ್ಟಬೇಕಾಗಿ ಬರುತ್ತೆ 2019 ಕ್ಕೆ ಮೊದಲು ವಾರ್ಷಿಕವಾಗಿ 10,000 ದಷ್ಟು ಇಂಟರೆಸ್ಟ್ ಬಂದಿದ್ರೆ ಅದರ ಮೇಲೆ 10,000 ಮೇಲ್ಪಟ್ಟಂತ ಇಂಟರೆಸ್ಟ್ ಗೆ ಟ್ಯಾಕ್ಸ್ ಕಟ್ಟಬೇಕಾಗಿತ್ತು ಅದು 10% ರೂಪದಲ್ಲಿ ಟೆಸ್ಟ್ ಅಮೌಂಟ್ ಏನು ಎಕ್ಸ್ಟ್ರಾ ಇಂಟರೆಸ್ಟ್ ಬಂದಿದೆಯೋ ಅದನ್ನ ಟಿಡಿಎಸ್ ಅಂತ ಟ್ಯಾಕ್ಸ್ ಡಿಡಕ್ಷನ್ ಅಟ್ ಸೋರ್ಸ್ ಅಂತ ಟ್ಯಾಕ್ಸ್ ಕಟ್ ಮಾಡಿ ಬ್ಯಾಲೆನ್ಸ್ ಇಂಟರೆಸ್ಟ್ ನ ಅಕೌಂಟ್ ಗೆ ಡೆಪಾಸಿಟ್ ಮಾಡ್ತಿದ್ರು ಅದಕ್ಕೆ ಫಾರ್ಮ್ 16 ಇಶ್ಯೂ ಮಾಡಿದ ಮೇಲೆ ಮತ್ತೆ ರಿಟರ್ನ್ ಫೈಲ್ ಮಾಡಿ ವಾಪಸ್ ತಗೊಳ್ಳೋ ಅಂತ ವ್ಯವಸ್ಥೆ ಇತ್ತು ಈಗ 2019 ಆದ್ಮೇಲೆ ಆ 10,000 ಇದ್ದ ಅಮೌಂಟ್ ನ 40,000 ಇನ್ಕ್ರೀಸ್ ಮಾಡಿದ್ದಾರೆ 40,000 ಮೇಲ್ಪಟ್ಟಂತ ಇಂಟರೆಸ್ಟ್ ಗೆ 10% ಟಿಡಿಎಸ್ ಇರುತ್ತೆ ಆ 10% ಟಿಡಿಎಸ್ ಕೂಡ ಅಕೌಂಟ್ ಗೆ ಪ್ಯಾನ್ ಲಿಂಕ್ ಆಗಿದ್ರೆ 10% ಇಂಟರೆಸ್ಟ್ ಅಕೌಂಟ್ ಗೆ ಪ್ಯಾನ್ ಲಿಂಕ್ ಆಗಿರುವಂತ ಅಕೌಂಟ್ ಗೆ 10% ಟಿಡಿಎಸ್ ಇದೆ ಅಕ್ಸ್ವತ್ ನಾನ್ ಪ್ಯಾನ್ ಹೋಲ್ಡರ್ಸ್ ಆದ್ರೆ 20% ಟಿಡಿಎಸ್ ಇರುತ್ತೆ ಇದು ಜನರಲ್ ಸಿಟಿಜನ್ಸ್ ಗೆ ಸಪೋಸ್ ಸೀನಿಯರ್ ಸಿಟಿಜನ್ಸ್ ಆದ್ರೆ 50,000 ವರೆಗೂ ಇಂಟ್ರೆಸ್ಟ್ ತಗೊಂಬೋದು ಅದಕ್ಕೆ ಟ್ಯಾಕ್ಸ್ ಇರೋದಿಲ್ಲ ಅದರ ಮೇಲ್ಪಟ್ಟಂತ ಟ್ಯಾಕ್ಸ್ ಏನ್ ಇಂಟ್ರೆಸ್ಟ್ ಬರುತ್ತೆ ಅದಕ್ಕೆ ಟ್ಯಾಕ್ಸ್ ಕಟ್ಟಬೇಕಾಗಿ ಬರುತ್ತೆ ಹಾಗಾಗಿ ಸೋ ಇಂಟ್ರೆಸ್ಟ್ ಎಫ್ಡಿ ಇಂಟ್ರೆಸ್ಟ್ ಏನಿದೆ ಅದು ಕೂಡ ಟ್ಯಾಕ್ಸೇಬಲ್ ಪರ್ ಆನಮ್ 40,000 ಫಾರ್ ಜನರಲ್ ಸಿಟಿಜನ್ ಸೀನಿಯರ್ ಸಿಟಿಜನ್ ಗೆ 50,000 ವರೆಗೂ ಅಲೋ ಮಾಡ್ತಾರೆ ಈ ಇಂಟ್ರೆಸ್ಟ್ ಏನ್ ಬರುತ್ತೆ ಈ ಇಂಟ್ರೆಸ್ಟ್ ಇನ್ಕಮ್ ಅಂತಾನೆ ಟ್ರೀಟ್ ಮಾಡೋದ್ರಿಂದ ಇದು ಟ್ಯಾಕ್ಸೇಬಲ್ ಈ ಲಿಮಿಟ್ ಕ್ರಾಸ್ ಆದ್ರೆ ಹಾಗೆ ಈ ಲಿಮಿಟ್ ಕ್ರಾಸ್ ಆಗಿ ಟ್ಯಾಕ್ಸ್ ಪೇ ಮಾಡದೇ ಇರಬೇಕು ಅಂತಂದ್ರೆ ಫಾರ್ಮ್ 15G ಅಥವಾ ಫಾರ್ಮ್ 15H ಅಂತಿದೆ ಅದನ್ನ ಸಬ್ಮಿಟ್ ಮಾಡಿ ಈ ಟಿಡಿಎಸ್ ಏನಿದೆ ಅದನ್ನ ಅವಾಯ್ಡ್ ಮಾಡಬಹುದು 15G ಮತ್ತೆ 15H ಏನಿದೆ ಇದು ಸೀನಿಯರ್ ಸಿಟಿಜನ್ ಗಾದ್ರೆ 15H ಜನರಲ್ ಆಗಿ ಲೆಸ್ ದನ್ 50 ಇಯರ್ಸ್ ಇರೋರಾದ್ರೆ 15G ನ ಸಬ್ಮಿಟ್ ಮಾಡಿ ಟಿಡಿಎಸ್ ನ ಅವಾಯ್ಡ್ ಮಾಡಬಹುದು ಹಾಗಿದ್ರೆ ಎಫ್ಡಿ ಮಾಡೋ ಉದ್ದೇಶ ಏನು ಎಫ್ಡಿ ಮಾಡೋ ಉದ್ದೇಶ ಏನಪ್ಪ ಅಂತಂದ್ರೆ ನನ್ನ ಕಡೆ ಯಾವುದೋ ಒಂದಷ್ಟು ಅಮೌಂಟ್ ಲಂಪ್ ಸಮ್ ಅಮೌಂಟ್ ಬಂದಿರುತ್ತೆ ಅಥವಾ ಯಾವುದೋ ಮಣ್ಣ ಕೂಡಾಕಿರ್ತೀನಿ ಅದರ ಅವಶ್ಯಕತೆ ನನಗೆ ಸದ್ಯಕ್ಕೆ ಇರೋದಿಲ್ಲ ಕೆಲವು ದಿನಗಳ ಮಟ್ಟಿಗೆ ಅಥವಾ ಕೆಲವು ತಿಂಗಳ ಮಟ್ಟಿಗೆ ಇರುತ್ತೆ ಆ ಹಣನ ಹಾಗೆ ಸೇವಿಂಗ್ಸ್ ಅಕೌಂಟ್ ಅಲ್ಲಿ ಬಿಡೋದ್ರಿಂದ 3-4% ಏನಿದೆ ಕಡಿಮೆ ರೇಟ್ ಆಫ್ ಇಂಟ್ರೆಸ್ಟ್ ಸಿಗೋದ್ರಿಂದ ಅದಕ್ಕಿಂತ ಹೆಚ್ಚಿಗೆ ಇಂಟ್ರೆಸ್ಟ್ ಸಿಗ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ಒಂದು ನಿಗದಿತ ಅವಧಿಗೆ ಈ ಅಮೌಂಟ್ ನ ಬ್ಯಾಂಕ್ ಅಲ್ಲಿ ಹೇಳಿ ಡೆಪಾಸಿಟ್ ಮಾಡಬಹುದು ಈ ಡೆಪಾಸಿಟ್ ಮಾಡೋದ್ರಿಂದ ನಿಮಗೆ ಡೆಪಾಸಿಟ್ ಸರ್ಟಿಫಿಕೇಟ್ ಅಂತ ಕೂಡ ಕೊಡ್ತಾರೆ ಆ ಡೆಪಾಸಿಟ್ ಸರ್ಟಿಫಿಕೇಟ್ ಅಲ್ಲಿ ಈ ಡೀಟೇಲ್ಸ್ ಎಲ್ಲ ಮೆನ್ಷನ್ ಆಗಿರುತ್ತೆ ಎಷ್ಟು ಅಮೌಂಟ್ ಡೆಪಾಸಿಟ್ ಆಗಿದೆ ಏನ್ ರೇಟ್ ಆಫ್ ಇಂಟ್ರೆಸ್ಟ್ ಇದೆ ಹಾಗೆ ನಿಮಗೆ ಲಾಸ್ಟ್ ಅಲ್ಲಿ ಟರ್ಮ್ ಮುಗಿದ ಮೇಲೆ ಸಿಗುವಂತ ಮೊತ್ತ ಏನಿದೆ ಆ ಮೊತ್ತ ಕೂಡ ಬರೆದು ಕೊಟ್ಟಿರ್ತಾರೆ ಈ ಮೊತ್ತದ ಅಮೌಂಟ್ ಏನಿದೆ ಟರ್ಮ್ ಮುಗಿದ ಮೇಲೆ ಅವಧಿ ಮುಗಿದ ಮೇಲೆ ನಿಮ್ಮ ಅಕೌಂಟ್ ಗೆ ಆಟೋಮ್ಯಾಟಿಕ್ ಆಗಿ ಕ್ರೆಡಿಟ್ ಆಗುತ್ತೆ ಸೊ ಬಾಂಡ್ ಪೀರಿಯಡ್ ಮುಗಿದ ಮೇಲೆ ಆ ಮೆಚುರಿಟಿ ಅಮೌಂಟ್ ಏನಿದೆಯೋ ಅದನ್ನ ಪೇ ಮಾಡ್ತಾರೆ ಹಾಗಾದ್ರೆ ಈಗ ಬಂದಿರೋ ಹೊಸ ಕಾನೂನು ಏನು ಇಂಪ್ಯಾಕ್ಟ್ ಏನಾಗುತ್ತೆ ಹಾಗಿದ್ರೆ ಇದಕ್ಕೆ ಮುಂಚೆ ಎಫ್ ಡಿ ಇಟ್ಟಂತವ್ರಿಗೆಲ್ಲ ಈ ಕಾನೂನು ಅಪ್ಲೈ ಆಗತ್ತಾ ಆರ್ಬಿಐ ಒಂದು ಕಾನೂನು ತಂದಿದೆ ಅದು ಏನಪ್ಪ ಹೇಳುತ್ತೆ ಅಂತಂದ್ರೆ ಎಫ್ ಡಿ ಮುಗಿದ ನಂತರ ಎಫ್ ಏನ್ ಮೆಚುರಿಟಿ ಅಮೌಂಟ್ ಬರುತ್ತೋ ಅಥವಾ ಎಫ್ ಡಿ ವ್ಯಾಲ್ಯೂ ಇದೆಯೋ ಆ ಅಮೌಂಟ್ ನ ಡೆಪಾಸಿಟರ್ ಹೋಗಿ ವಿತ್ಡ್ರಾ ಮಾಡ್ಕೊಳ್ಳದೆ ಇದ್ರೆ ರೇಟ್ ಆಫ್ ಇಂಟ್ರೆಸ್ಟ್ ಅಲ್ಲಿ ಸ್ಟಾರ್ಟ್ ಮಾಡಿರ್ತಾರೋ ಎಫ್ ಡಿ ನ ಆ ರೇಟ್ ಆಫ್ ಇಂಟ್ರೆಸ್ಟ್ ಕೊಡದೆ ಸಾಮಾನ್ಯ ಸೇವಿಂಗ್ಸ್ ಅಕೌಂಟ್ ಇಂಟ್ರೆಸ್ಟ್ ಏನಿದೆಯೋ ಆ ಇಂಟ್ರೆಸ್ಟ್ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ ಇದು
इमिडियेट एफेक्ट आगते सो इन आचे के बर एफ डी रूल अप्लाई आगते एफ डी मेच्यूरिटी अंदर सपोज 8% इंटरेस्ट अल्ली वन इयर बैक एफ डी माडिर्तीवि ಈಗ ಮಾರ್ಚ್ ಎಂಡ್ಗೋ ಅಥವಾ ನೆಕ್ಸ್ಟ್ ಫ್ಯೂಚರ್ ಅಲ್ಲಿ ಒಂದು ಎಫ್ ಡಿ ಡೇಟ್ ಮುಗಿಯುತ್ತೆ. ಸಾಮಾನ್ಯವಾಗಿ ನಾವೇನ್ ಮಾಡ್ತೀವಿ, ಆ ಎಫ್ ಡಿ ಡೇಟ್ ಮುಗಿದಾಗ ಅಥವಾ ಗೊತ್ತಿಲ್ಲದೇನೋ ಆ ಎಫ್ ಡಿ ಡೇಟ್ ಗೆ ಹೋಗಿ ಅದನ್ನ ವಿತ್ಡ್ರಾ ಮಾಡ್ಕೊಳ್ಳಿಲ್ಲ ನಾವು ಅಂತಂದ್ರೆ, ಇದಕ್ ಮುಂಚೆ ಏನಾಗ್ತಿತ್ತು ಅಂದ್ರೆ ಆ ಎಫ್ ಡಿ ವ್ಯಾಲ್ಯೂ ಏನ್ ಬರುತ್ತೆ ಆ ವ್ಯಾಲ್ಯೂನ ಮತ್ತೆ ನಿಗದಿತ ಅವಧಿಗೆ ಬ್ಯಾಂಕರು ಆಟೋ ರಿನಿವಲ್ ಮಾಡುವಂತ ಆಪ್ಷನ್ ಇತ್ತು. ಆಟೋ ರಿನಿವಲ್ ಅಂತಂದ್ರೆ ಒಂದ್ ವರ್ಷ ಮುಗಿದ ನಂತರ ನೀವು ವಿತ್ಡ್ರಾ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಇನ್ನೊಂದು ವರ್ಷ ಸೇಮ್ ಎಫ್ ಡಿ ಏನಿದೆ ಎಫ್ ಡಿ ಅಮೌಂಟ್ ನ ಆವತ್ತಿನ ರೇಟ್ ಆಫ್ ಇಂಟ್ರೆಸ್ಟ್ ಗೆ ಆಟೋ ರಿನ್ಯೂವಲ್ ಮಾಡಿ ಇನ್ನೊಂದು ವರ್ಷದವರೆಗೂ ಡೆಪಾಸಿಟ್ ನ ಪೋಸ್ಟ್ಪೋನ್ ಮಾಡ್ತಿದ್ರು. ಸೊ ಆಗೇನಾಗ್ತಿತ್ತು, ನಿಮ್ಗೆ ಫಿಕ್ಸ್ಡ್ ಇಂಟ್ರೆಸ್ಟ್ ಡೆಪಾಸಿಟ್ ರೇಟ್ ಏನಿತ್ತು ಅದೇ ರೇಟ್ ಆಫ್ ಇಂಟ್ರೆಸ್ಟ್ ಅಲ್ಲಿ ನಿಮ್ಗೆ ಎಫ್ ಡಿ ಗೆ ಇಂಟ್ರೆಸ್ಟ್ ಸಿಕ್ತಿತ್ತು. ಬಟ್ ಈಗಿನ ರೂಲ್ ಪ್ರಕಾರ ಖಂಡಿತವಾಗ್ಲೂ ಡೆಪಾಸಿಟರ್ ಗೆ ಲಾಸ್ ಆಗುತ್ತೆ. ಸರಿಯಾಗಿ ಎಫ್ ಡಿ ಮುಗಿದ್ಮೇಲೆ ಬ್ಯಾಂಕ್ ಗೆ ವಿಸಿಟ್ ಮಾಡಿ ಅದನ್ನ ವಿತ್ಡ್ರಾ ಮಾಡ್ಕೊಳ್ಳೋದಾದ್ರೂ ಸರಿ ಅತ್ತ ಅಂತಂದ್ರೆ ಡೆಪಾಸಿಟರ್ಗೆ ಸೇವಿಂಗ್ಸ್ ಅಕೌಂಟ್ ಅಲ್ಲಿ ಏನ್ ಸಿಗುತ್ತಲ್ಲ ಇಂಟ್ರೆಸ್ಟ್, ಆ ಇಂಟ್ರೆಸ್ಟ್ ವ್ಯಾಲ್ಯೂ ಕ್ಯಾಲ್ಕುಲೇಟ್ ಮಾಡಿ ಪೇ ಮಾಡ್ತಾರೆ ಅಂತ ಆರ್ ಬಿ ಐ ರೂಲ್ಸ್ ಹೇಳ್ತಿದೆ. ಸೊ ಇದನ್ನ ಬ್ಯಾಂಕ್ ಫಾಲೋ ಮಾಡಕ್ ಸ್ಟಾರ್ಟ್ ಮಾಡಿದ್ರೆ ಡೆಪಾಸಿಟ್ ಮಾಡಿದಂತ ಪರ್ಪೋಸ್ ಏನಿತ್ತು ಅದು ಕೂಡ ಸಾಕಾರ ಆಗೋದಿಲ್ಲ. ಇಂಟ್ರೆಸ್ಟ್ ಏನು ಹೆಚ್ಚಿಗೆ ಸಿಗುತ್ತೆ ಅಂತ ಆಸೆ ಇಟ್ಕೊಂಡಿದ್ವಿ ಅದು ಕೂಡ ಸಿಗೋದಿಲ್ಲ, ಸೇವಿಂಗ್ಸ್ ಅಕೌಂಟ್ ಅಲ್ಲಿ ಇಂಟ್ರೆಸ್ಟೇ ಸಿಗುತ್ತೆ. ಸೊ ಹಾಗಾಗಿ ಎಫ್ ಡಿ ಮಾಡುವಂತವ್ರು ಹೆಚ್ಚಿಗೆ ಡೆಪಾಸಿಟರ್ಸ್ ಏನಿದ್ದಾರೆ ಇದನ್ನು ಕೂಡ ಗಮನದಲ್ಲಿ ಇಟ್ಕೊಬೇಕು. ಎಫ್ ಡಿ ಪೀರಿಯಡ್ ಮುಗಿದ ತಕ್ಷಣ ಬ್ಯಾಂಕ್ ವಿಸಿಟ್ ಮಾಡಿ ವಿತ್ಡ್ರಾ ಮಾಡೋದಾಗ್ಬೋದು ಅಥವಾ ರೀಡೆಪಾಸಿಟ್ ಮಾಡೋಕ್ಕಾಗ್ಬೋದು. ಈ ಸಿಸ್ಟಮ್ ನ ಫಾಲೋ ಮಾಡಿಕೊಂಡ್ರೆ ಎಫ್ ಡಿ ಇಂಟ್ರೆಸ್ಟ್ ಆಕ್ಚುಯಲ್ ಇಂಟ್ರೆಸ್ಟ್ ನಿಮಗೆ ಸಿಗುತ್ತೆ, ಇಲ್ಲ ಅಂದ್ರೆ ಲಾಸ್ ಆಗುತ್ತೆ. ಈ ಎಫ್ ಡಿ ಡೆಪಾಸಿಟ್ ಮಾಡುವಂತದ್ದು ಬೆಸ್ಟ್ ಬೇರೆ ಟೂಲ್ಸ್ ಕಂಪೇರ್ ಮಾಡಿದ್ರೆ, ಮೊದಲೇ ಹೇಳಿದ ರೀತಿಯಲ್ಲಿ ಡೆಪಾಸಿಟ್ ಇನ್ಶೂರೆನ್ಸ್ ಅಂಡ್ ಕ್ರೆಡಿಟ್ ಗ್ಯಾರಂಟಿ ಕಾರ್ಪೊರೇಷನ್ ಇಂದ ನಿಮ್ಗೆ 5 ಲಕ್ಷ ರೂಪಾಯಿಗೂ ಗ್ಯಾರಂಟಿ ಸಿಗೋದ್ರಿಂದ ಬೇರೆ ಇನ್ಸ್ಟ್ರೂಮೆಂಟ್ಸ್ ಅಲ್ಲಿ ಹಾಕಿದಾಗ ನಿಮ್ಗೆ ಗ್ಯಾರಂಟಿ ಇಲ್ಲದೆ ಇರುವಂತಹ ಸಮಯದಲ್ಲಿ ಈ ಎಫ್ ಡಿಸ್ ಒಂದ್ ರೀತಿ ಸೇಫ್ ಅನ್ಸುತ್ತೆ, ನಾಮಿನಲ್ ಇಂಟ್ರೆಸ್ಟ್ ಸಿಗುತ್ತೆ. ಇನ್ನು ರಿಸ್ಕ್ ಪ್ರೊಫೈಲ್ ಉಳ್ಳವರಾದ್ರೆ ಹೆಚ್ಚಿಗೆ ರಿಸ್ಕ್ ತಗೊಳ್ತೀವಿ ಅಂತಂದ್ರೆ ಈ ಎಫ್ ಡಿ ನ ನಿಗದಿತ ಅವಧಿಗೆ ಈಕ್ವಿಟೀಸ್ ಅಲ್ಲಿ ಆಗ್ಬೋದು ಅಥವಾ ಬಾಂಡ್ಸ್ ಇದೆ ಬಾಂಡ್ಸ್ ಅಲ್ಲಿ ಆಗ್ಬೋದು, ಡೈಲಿ ಪರ್ಫಾರ್ಮಿಂಗ್ ಇಂಡೆಕ್ಸ್ ಬಾಂಡ್ಸ್ ಅಥವಾ ಲಿಕ್ವಿಡ್ ಬಾಂಡ್ಸ್ ಏನಿದೆ ಈ ಲಿಕ್ವಿಡ್ ಬಾಂಡ್ಸ್ ಅಲ್ಲಿ ಕೂಡ ನೀವು ಡೆಪಾಸಿಟ್ ಮಾಡಬಹುದು. ಅಲ್ಲಿ ನಿಮಗೆ ಈ ರೀತಿ ಮೆಚುರಿಟಿ ಟರ್ಮ್ ಏನಿದೆ ಈ ಪೀರಿಯಡ್ ಲಾಕ್ ಇನ್ ಇರೋದಿಲ್ಲ, ನೀವು ಬೇಕು ಅಂದಾಗ ವಿತ್ಡ್ರಾ ಮಾಡಬಹುದು, ಇಲ್ಲ ಅಂತಂದ್ರೆ ಪೀರಿಯಡ್ ನ ಹಾಗೆ ಎಕ್ಸ್ಟೆಂಡ್ ಮಾಡ್ತಾ ಹೋಗ್ಬೋದು. ಪ್ರೊವೈಡೆಡ್ ರಿಟರ್ನ್ ಆಫ್ ಇಂಟ್ರೆಸ್ಟ್ ಏನಿದೆ ಅದು ಗ್ಯಾರಂಟೆಡ್ ಇಲ್ಲ, ಮಾರ್ಕೆಟ್ ಪರ್ಫಾರ್ಮೆನ್ಸ್ ನಲ್ಲಿ ಬರುತ್ತೆ, ಕೆಲವೊಂದ್ಸಲ ಹೆಚ್ಚಿಗೆನು ಸಿಗ್ಬೋದು, ಕೆಲವೊಂದ್ಸಲ ಕಡಿಮೆನು ಸಿಗ್ಬೋದು, ನಿಮ್ಮ ಡೆಪಾಸಿಟ್ ಅಮೌಂಟ್ ಕಡಿಮೆ ಆಗ್ಬೋದು. ಆ ವಿಷಯ ಕಂಪೇರ್ ಮಾಡಿದಾಗ ಎಫ್ ಡಿ ಬೆಸ್ಟ್ ಅಂತ ಅನ್ಸುತ್ತೆ. ಸ್ನೇಹಿತರೆ, ಫಿಕ್ಸ್ಡ್ ಡೆಪಾಸಿಟ್ ಎಲ್ಲ ನ್ಯಾಷನಲೈಸ್ಡ್ ಬ್ಯಾಂಕ್ಸ್ ಅಲ್ಲಿ ಪ್ರೈವೇಟ್ ಬ್ಯಾಂಕ್ಸ್ ಅಲ್ಲಿ ಸಿಗುತ್ತೆ. ಆರ್ಬಿಐನ ರೆಪೋ ರೇಟ್ ಬೇಸ್ ಏನಿದೆ ಆ ಬೇಸ್ ಪಾಯಿಂಟ್ಸ್ ಮೇಲೆ ಫಿಕ್ಸ್ಡ್ ರೇಟ್ ನ ಡಿಸೈಡ್ ಮಾಡ್ತಾರೆ. ರೆಪೋ ರೇಟ್ ಜಾಸ್ತಿ ಆದರೆ ಫಿಕ್ಸ್ಡ್ ರೇಟ್ ಕೂಡ ಜಾಸ್ತಿ ಆಗುತ್ತೆ. ಈ ಎಫ್ ಡಿ ರೇಟ್ಸ್ ಗಿಂತ ಹೆಚ್ಚಿಗೆ ಲೋನ್ ರೇಟ್ ಇರುತ್ತೆ, ಈಗಾಗಲೇ ನಾನು ಅದರ್ ವಿಡಿಯೋಸ್ ಅಲ್ಲಿ ಹೇಳಿದೀನಿ. ಸೊ ಫಿಕ್ಸ್ಡ್ ಡೆಪಾಸಿಟ್ ಮಾಡುವಂತವರು ದಯವಿಟ್ಟು ಈ ಹೊಸ ರೂಲ್ ನ ಗಮನದಲ್ಲಿ ಇಟ್ಕೊಬೇಕು. ತಮ್ಮ ಎಫ್ ಡಿ ಮುಗಿದ ತಕ್ಷಣ ಏನ್ ಮಾಡಬೇಕು ಅಂತ ತೀರ್ಮಾನ ತಗೊಳ್ಳಿ, ಇಲ್ಲ ಅಂದ್ರೆ ಈ ಹೊಸ ರೂಲ್ ಇಂದ ನಿಮಗೆ ಲಾಸ್ ಆಗುವಂತ ಸಾಧ್ಯತೆ ಜಾಸ್ತಿ ಇದೆ. ಈ ವಿಡಿಯೋದಲ್ಲಿರುವಂತಹ ಇನ್ಫಾರ್ಮೇಶನ್ ನಿಮ್ಗೆ ಯೂಸ್ಫುಲ್ ಅನ್ಸಿದ್ರೆ ಲೈಕ್ ಮಾಡಿ, ಅದರ್ವೈಸ್ ಥಮ್ಸ್ ಡೌನ್. ಹಾಗೆ ಚಾನಲ್ ಹೊಸದಾಗಿ ಬಂದು ವಿಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ರೆ ಚಾನಲ್ ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬೆಲ್ ಐಕನ್ ಏನಿದೆ ನೋಟಿಫಿಕೇಶನ್ ಅದನ್ನು ಕ್ಲಿಕ್ ಮಾಡಿ. ಸೊ ಫ್ಯೂಚರ್ ವಿಡಿಯೋಸ್ ಎಲ್ಲ ನಿಮ್ಗೆ ರೀಚ್ ಆಗುತ್ತೆ ಫಸ್ಟ್, ಫಾಸ್ಟ್ ಆಗಿ ನೀವೇ ನೋಡಬಹುದು. ಹಾಗೆ ವಿಡಿಯೋಗೆ ಸಂಬಂಧಪಟ್ಟಂತ ಅಭಿಪ್ರಾಯಗಳೇನಿದೆ ಅದನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ಪೂರ್ತಿ ವಿಡಿಯೋ ನೋಡಿ.